ಯಾರಿಗೂ ಅಂದ್ರೆ ಮನ್ ಮನೆ ನೋಡ್ದಂಗೆ ಎಲ್ಲರಿಗೂ ಫೀಲ್ ಆಗ್ಲಿ, 15 ವರ್ಷ ಪೂರೈಸಿದಿರಂತೆ ಮೊದಲ ದಿನಗಳನ್ನೆಲ್ಲ ನೆನೆಸ್ಕೊಳ್ಳೋದಾದ್ರೆ ನಿಜವಾಗ್ಲೂ ನಮ್ಮ ಕನ್ನಡ ಆಡಿಯನ್ಸ್ಗೆ, ಕನ್ನಡ ಸಿನಿ ರಸಿಕರಿಗೆ, ಕನ್ನಡ ಮ್ಯೂಸಿಕ್ ರಸಿಕರಿಗೆ ನಾನು ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ. ಬಿಕಾಸ್ ನೀವು ಹೇಳ್ದಂಗೆ ಮೊನ್ನೆ ಇನ್ನು ಜಸ್ಟ್ ನಾನು ಅರ್ಬನ್ ಲ್ಯಾಡ್ಸಲ್ಲಿ ವರ್ಕ್ ಮಾಡಿ ಜೋಶಲ್ಲಿ ಫಸ್ಟು ಸಿನಿಮಾ ಆಡಿಷನ್ಸ್ ತೊಗೊಂಡು ಮಾಡ್ದಂಗಿದೆ. 15 ಇಯರ್ಸ್ ಕಂಪ್ಲೀಟ್ ಆಗಿದೆ ಆ್ಯಂಡ್ ಮೋರ್ ದೆನ್ 100 ಸಾಂಗ್ಸ್ ಮಾಡಿದ್ದೀವಿ ಆ್ಯಂಡ್ ಸಾಕಷ್ಟು ಜನಕ್ಕೆ ಪ್ರೊಡ್ಯೂಸ್ ಮಾಡಿದ್ದೀವಿ, ಸಾಕಷ್ಟು ಸಿಂಗಲ್ಸ್ನ ನಾವು ಕೂಡ ಮಾಡಿದ್ದೀವಿ ಆ್ಯಂಡ್ ಇಟ್ಸ್ ಅ ಬ್ಯೂಟಿಫುಲ್ ಫೀಲಿಂಗ್ ಸರ್, ತುಂಬ ಖುಷಿಯಾಗುತ್ತೆ ಆ್ಯಂಡ್ ಜನ ಅದೇ ಥರ ಒಂದು ಪ್ರೀತಿ ಕೊಟ್ಟು ಆ ಒಂದು ಸಪೋರ್ಟ್ನ ಕೊಡ್ತಾ ಇದ್ದಾರೆ. ಯೂಟ್ಯೂಬೇ ಶುರು ಆಗಿರಲಿಲ್ಲ, ಇನ್ಫ್ಯಾಕ್ಟ್ ನಾವು ಮಾಡಿದಾಗ ಯೂಟ್ಯೂಬ್ ಅನ್ನೋದೇ ಒಂದು ಎಲ್ರಿಗೂ ಸಿಗೋವಂಥ ಅಪ್ಲಿಕೇಶನ್ ಆಗಿರಲಿಲ್ಲ. ಅಲ್ಲಿಂದ ಇವತ್ತು ಯೂಟ್ಯೂಬಲ್ಲಿ ಕನ್ನಡ ಇಂಡಿಪೆಂಡೆಂಟ್ ಮ್ಯೂಸಿಕ್ಕು ಅಂದರೆ ನಮ್ಮ ಆಲ್ಬಮ್ ಮಾರ್ಕೆಟ್ ಅಂತ ನಾವೇನು ಕರಿತೀವಿ, ಅದು ಬರೀ ಲಕ್ಷ ಅಲ್ಲದೆ ಕೋಟಿಗಳಲ್ಲಿ ಇವತ್ತು ವ್ಯೂಸ್ ಹೋಗ್ತಾ ಇದೆ ಆಲ್ ಓವರ್ ದ ವರ್ಲ್ಡ್. ಎಲ್ಲ ಕಡೆಯಿಂದನು ಲೈಕ್ ಅಂಟಾರ್ಟಿಕಾ, ಜಕೋಸ್ಲೋವಾಕಿಯಾ ಅಂಥ ಜಾಗಗಳಿಂದ ಕೂಡ ನಮ್ಮ ಕನ್ನಡ ಹಾಡುಗಳನ್ನ ಕೇಳ್ತಾ ಇದ್ದಾರೆ ಅಂತ ಹೇಳೋಕ್ಕೆ ಭಾಳ ಹೆಮ್ಮೆ ಇದೆ. ಆ್ಯಂಡ್ ಎಲ್ಲ ನಮ್ಮ ಕನ್ನಡಿಗರಿಗೆ ಹೋಗಬೇಕು ಕ್ರೆಡಿಟ್ಸ್, ಯಾಕಂದರೆ ಇಲ್ಲಿ ಹತ್ತಿರ ಪಟಾಕಿ ಇವತ್ತು ಬೇರೆ ಕಡೆ ಬ್ಲಾಸ್ಟ್ ಆಗ್ತಾ ಇದೆ ಖಂಡಿತ. ನಿಮಗೆ ಇಂಟೆನ್ಷನ್ ಏನಿತ್ತು ಸರ್, ನೀವು ಮ್ಯೂಸಿಷಿಯನ್ ಆಗಿ ಬರಬೇಕಂತ ಬಂದಿದ್ದ ಅಥವಾ ನಟನಾಗಿ ಬರಬೇಕಂತ ಬಂದಿದ್ದ? ಇಲ್ಲ, ಮ್ಯೂಸಿಕಲ್ ಅಂತೂ ಖಂಡಿತ ಏನಾರ ಮಾಡ್ತಾ ಇದ್ದೆ. ಅವಾಗ ಆಗಿದ್ದು ಅರ್ಬನ್ ಲ್ಯಾಡ್ಸ್, ಅಲ್ಲಿಂದ ಒಂದು ಒಳ್ಳೆ ವೇದಿಕೆ ಸಿಕ್ತು, ಅಲ್ಲಿಂದ ಒಂದಷ್ಟು ಜನ ಫ್ರೆಂಡ್ಸ್ ಸಿಕ್ಕಿದ್ರು. ನಮ್ಮ ಗುರುಗಳು ಸಮೀರ್ ಕುಲಕರ್ಣಿ, ನಾನು ಹಬ್ಸ್ಕೊಳ್ಳೇಬೇಕು, ಅವ್ರು ನನಗೆ ಫಸ್ಟ್ ಕರೆದು ಚಾನ್ಸ್ ಕೊಟ್ಟಿದ್ದು. ಅವರೇನೇ ಒಂದು ಹಾಡಿದೆ, ಜಯಂತ್ ಕಾಯ್ಕಣ್ಣಿ ಸರ್ ಬರೆದಿದ್ರು ಹಾಡನ್ನ, ಗರಿಗರಿಯಾಗಿ ಅಂತ ನಾನು ಹಾಡ್ದಂಥ ಮೊದಲನೇ ಹಾಡು. ಸೊ ಅವರು ಕರೆದು ನನ್ನ ವಾಯ್ಸ್ನ ಟೆಸ್ಟ್ ಮಾಡಿ ನನಗೆ ಫಸ್ಟ್ ಅವಕಾಶ ಕೊಟ್ಟಿದ್ದು. ಆಮೇಲೆ ಎಂಟೈರ್ ಟೀಮ್ ಅರ್ಬನ್ ಲ್ಯಾಡ್ಸಲ್ಲಿ ಯಾರ್ಯಾರು ವರ್ಕ್ ಮಾಡಿದ್ದಾರೆ ಎಲ್ಲರೂ ಕೂಡ, ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಬಿಕಾಸ್ ಅರ್ಬನ್ ಲ್ಯಾಡ್ಸ್ ಶುರು ಆಗಿರಲಿಲ್ಲ ಅಂದರೆ ಬಹುಶಃ ನಾನು ಮ್ಯೂಸಿಷಿಯನ್ ಆಗ್ತಾ ಇರಲಿಲ್ಲ, ಅಂದರೆ ಆ ಒಂದು ಡೆಪ್ತ್ ನಂಗೆ ಗೊತ್ತಾಗ್ತಾ ಇರಲಿಲ್ಲ ನಾವು ಮ್ಯೂಸಿಕ್ ಹೆಂಗೆ ಮಾಡೋದು. ಸೊ ಅದು ಒಂದು ಪಾಠಶಾಲೆ ನನಗೆ ಅರ್ಬನ್ ಲ್ಯಾಡ್ಸ್. ಎಲ್ಲ ಥರದ ರ್ಯಾಪ್ ಸಾಂಗಲ್ಲಿ ಒಂದಷ್ಟು ಪಾಶ್ಚಿಮಾತ್ಯ ಸಂಗೀತದ ಒಂದು ಸೊಗಡು ಇರುತ್ತೆ, ಆದರೆ ನಿಮ್ಮ ಹಾಡುಗಳಲ್ಲಿ ಬೆಂಗಳೂರದ್ದು, ಶ್ರೀನಗರದ್ದು ಅಥವಾ ಕನ್ನಡದ್ದು, ಕನ್ನಡಿಗರದ್ದು ಈ ಥರದ್ದು ಏನೋ ಒಂದು ಫೀಲ್ ಇರುತ್ತೆ. ಸರ್ ಆಕ್ಚುಲಿ ತುಂಬ ಹಿಂದೆಯಿಂದನೂ ಇದೊಂದು ಎಲ್ರಿಗೂ ಕಾಡುವಂಥ ಪ್ರಶ್ನೆನೇ. ನಾವು ಕನ್ನಡ ಲವರ್ಸ್ ಆಗಿ ಅಂದರೆ ಕನ್ನಡಿಗರಾಗಿ ನಮ್ಮಲ್ಲಿ ಬೇರೆ ಹಾಡುಗಳನ್ನ ಕೇಳಿ ಪಾರ್ಟಿ ಮಾಡಿ ಆಗಲ ಬೇರೆ ಹಾಡುಗಳನ್ನ ನಾವು ಹಿಪ್ ಹಾಪ್ ಸಾಂಗ್ಸ್ ಆಗಲಿ ರ್ಯಾಪ್ ಸಾಂಗ್ಸ್ ಆಗಲಿ ಬೇರೆ ಹಾಡುಗಳಿಗೆ ತಲೆದೂಗಿರೋ ಉದಾಹರಣೆಗಳೇ ಜಾಸ್ತಿ. ಬಟ್ ನಾವು ಶುರು ಮಾಡಿದ ಟೈಮಲ್ಲಿ ಕನ್ನಡ ಇಂಡಿಪೆಂಡೆನ್ಸಿನ ಅಷ್ಟು ಸ್ಟ್ರಾಂಗ್ ಇರಲಿಲ್ಲ ಸರ್. ಲೈಕ್ ಎಲ್ಲೋ ಆ ಕಡೆ ಈ ಕಡೆ ರಘು ದೀಕ್ಷಿತ್ ಸರ್ ಇದ್ದರು, ಆಮೇಲಿಂದ ಆಟೋಸೂರಿ ಅಂತ ಒಂದು ಆ ಥರ ಅಲ್ಲಿ ಇಲ್ಲಿ ಒಂದೊಂದು ಹಾಡುಗಳಿತ್ತು, ಬಟ್ ಅದೊಂದು ಮಾರ್ಕೆಟ್ ಆಗಿರಲಿಲ್ಲ. ಕಂಪ್ಲೀಟಾಗಿ ಫುಲ್ ಫ್ಲೆಜ್ಡ್ ಆಗಿ ಕನ್ನಡ ಇಂಡಿಪೆಂಡೆಂಟ್ ಮ್ಯೂಸಿಕ್ ಅಂತ ನಾವು ಇವತ್ತೇನು ಕರಿತೀವಿ ಆ ಒಂದು ಸೀನ್ ಇನ್ನೂ ಕ್ರಿಯೇಟೇ ಆಗಿರಲಿಲ್ಲ. ಸೊ ಅಲ್ಲಿಂದ ಶುರು ಮಾಡಿದ ಜರ್ನಿ ಇದು. ತುಂಬ ಜನಕ್ಕೆ ಅದು ಪ್ರೇರಣೆ ಆಯಿತು, ತುಂಬ ಜನ ಸೇರಿಕೊಂಡ್ರು, ಸಾಕಷ್ಟು ಅಟೆಂಪ್ಟ್ಗಳಾಯಿತು ಡಿಫ್ರೆಂಟ್ ಆಗಿ ವೇರಿಯಸ್ ರೀಸನ್ಸಲ್ಲಿ ಬೆಳೀತು. ಆ್ಯಂಡ್ ಇವತ್ತು ನಾವು ನೋಡಿದ್ರೆ ಎಷ್ಟು ಜನ ಆರ್ಟಿಸ್ಟ್ಗಳು ಬಂದಿದ್ದಾರೆ ಇಂಡಿಪೆಂಡೆಂಟ್ ಮ್ಯೂಸಿಕ್ ಸೀನಲ್ಲಿ, ಎಲ್ಲರಿಗೂ ಒಳ್ಳೊಳ್ಳೆ ಹೆಸರು, ಒಳ್ಳೊಳ್ಳೆ ಹಾಡುಗಳು ಮಾಡ್ತಿದ್ದಾರೆ. ಸೊ ಅದೊಂದು ಏನಂತ ಹೇಳ್ತಾರೆ, ಒಂದು ರೆವಲ್ಯೂಷನ್ ಅದು. ಆ ರೆವಲ್ಯೂಷನಲ್ಲಿ ನಾನೊಂದು ಚಿಕ್ಕ ಭಾಗ ಆಗಿರೋದಕ್ಕೆ ನನಗೆ ಭಾಳ ಹೆಮ್ಮೆ ಇದೆ ಸರ್. ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ.